ಒಂದು ಕಾಡಿನೊಳಗೆ ಒಂದು ಸಣ್ಣ ಅರಸನ ರಾಜ್ಯ ಇತ್ತು. ಈ ಅರಸನು ಬುದ್ಧಿವಂತನಾಗಿದ್ದು ತನ್ನ ಪ್ರಜೆಗಳಿಗೆ ಯಾರಿಗೂ ಸಹಾಯ ಮಾಡುತ್ತಿರಲಿಲ್ಲ. ಆದರೆ ಅವನು ಸ್ವಲ್ಪ ಅಹಂಕಾರಿನಾಗಿದ್ದ. ಒಂದು ದಿನ ಒಂದು ಚುಟುಕು ಹಕ್ಕಿ ಅರಮನೆಯ ಬಾಗಿಲಿಗೆ ಬಂದು ಹಾಡು ಹಾಡಿತು. ಚುಕ್ಕು ಚುಕ್ಕು ಚುಟುಕು ಹಕ್ಕಿ ಪ್ರಕೃತಿಯ ಹಾಡು ಕೇಳಿ, ಅರಸನೇ ಬುದ್ಧಿ ಶಕ್ತಿ ಕೇಳು ನಿನ್ನ ಮಾತು, ಬದಲಿಸು ನಿನ್ನ ಹೃದಯದ ತಾಕತ್ತು. ಹಕ್ಕಿಯ ಹಾಡು ಕೇಳಿ ಆಶ್ಚರ್ಯದಿಂದ. ಹಕ್ಕಿಯ ಹಾಡು ತುಂಬಾ ಮಧುರವಾಗಿತ್ತು. ಅದನ್ನು ಕೇಳಿ ಅರಸು ಮನಸ್ಸು ತಣ್ಣಗಾಗಿತು. ಏ ಚುಟುಕು ಹಕ್ಕಿ, ನಿನ್ನ ಧ್ವನಿ ತಂಪು ಗಾಳಿ ಹಗ್ಗದಂತಿದೆ. ನಾನು ನಿನ್ನ ಹಾಡು ಪ್ರತಿದಿನ ಕೇಳಲು ಇಚ್ಛಿಸುತ್ತೇನೆ. ಆದರೂ ನನಗೇನು ಲಾಭ ಅರಸನೇ? ನನ್ನ ಪ್ರತಿದಿನದ ಹಾಡಿಗೆ ನೀನು ನನಗೆ ಏನಾದರೂ ಕೊಡಬೇಕಲ್ಲ. ನೀನು ದಿನವೂ ಹಾಡಿದರೆ ನಿನ್ನ ಹೊಟ್ಟೆಗಿಂತಲೂ ಹೆಚ್ಚು ಊಟ ನೀಡುತ್ತೇನೆ. ನಾನು ನಿನ್ನನ್ನು ರಕ್ಷಿಸುತ್ತೇನೆ. ಸರಿ ಅರಸನೇ, ಆದರೆ ನನ್ನ ಹಾಡುಗಳಲ್ಲಿ ಎಷ್ಟು ಅರ್ಥವಿದೆ ಎಂಬುದನ್ನು ನೀನು ಅರಿಯಬೇಕು. ಹಕ್ಕಿ ಪ್ರತಿದಿನ ಬಂದು ಹಾಡುತ್ತದೆ. ಅರಸು ಮನಸ್ಸುಗೆ ಆನಂದವಾಗುತ್ತದೆ. ಆದರೆ ಹಾಡುಗಳಲ್ಲಿ ಅರ್ಥವನ್ನು ಅರಿಯಲು ಹಂಬಲಿಸುತ್ತಾನೆ. ಅರಸನೇ ಅರಸನೇ, ಅಹಂಕಾರವೆಲ್ಲ ಬಿಟ್ಟು ನಿನ್ನ ಪ್ರಜೆಗಳ ನೋವು ಕೇಳು, ಬುದ್ಧಿ ಬೆಳೆಸಿ ಪ್ರಜಾಪ್ರಿಯನಾಗಿ ಬಾಳು, ಅದು ನಿನಗೆ ಶ್ರೇಷ್ಠ ಜಯ ತೃಪ್ತಿಯ ಮಾರ್ಗ. ಏ ಹಕ್ಕಿ, ನಾನು ಕೇಳುತ್ತಿದ್ದೇನೆ. ಆದರೆ ನೀನು ಯಾವಾಗಲೂ ನನ್ನ ದೋಷಗಳನ್ನೇ ಬರೆದು ಹಾಡುಗಳನ್ನು ಹಾಡುತ್ತಿರುವೆಯಲ್ಲ. ಅರಸನೇ, ನಾನು ನಿನ್ನ ಗೆಳೆಯನಾದೆ. ಗೆಳೆಯನು ಸದಾ ಸತ್ಯವನ್ನು ಹೇಳುತ್ತಾನೆ. ನಿನ್ನ ಅಹಂಕಾರ ಮತ್ತು ಅಜ್ಞಾನದ ಜೊತೆಗೆ ನನ್ನ ಹಾಡುಗಳು ನಿನ್ನ ಕಣ್ಣಿಗೆ ಬೆಳಕು ತರಲಿದೆ. ಅರಸನು ಈ ಹಕ್ಕಿಯ ಮಾತುಗಳನ್ನು ಕೇಳಿ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಹಕ್ಕಿ ಹೇಳುವುದು ಸರಿ. ನಾನು ನನ್ನ ಪ್ರಜೆಗಳ ಕಷ್ಟ ದುಃಖಗಳು ಪರಿಹರಿಸಬೇಕಾಗಿದೆ. ನಾನೇನು ಮಾಡುತ್ತಿದ್ದೇನೆ? ನನ್ನ ಪ್ರಜೆಗಳು ಸಂಕಷ್ಟದಲ್ಲಿದ್ದಾರೆ, ಆದರೆ ನಾನು ಅವರ ನೋವು ಕೇಳುತ್ತಿಲ್ಲ. ನಾನು ನನ್ನ ದೇಹದಲ್ಲಿ ಬದುಕುತ್ತಿರುವುದು ಸರಿ. ಹಕ್ಕಿ ಹೇಳುವುದು ಸರಿ. ನಾನು ನನ್ನ ಪ್ರಜೆಗಳ ಕಷ್ಟ ದುಃಖಗಳು ಪರಿಹರಿಸಬೇಕಾಗಿದೆ. ಅರಸು ತನ್ನ ಪ್ರಜೆಗಳೊಂದಿಗೆ ತಮ್ಮ ಸಮಸ್ಯೆಗಳನ್ನು ಕೇಳುತ್ತಾನೆ ಮತ್ತು ಸುಧಾರಣೆಗಳನ್ನು ಮಾಡುತ್ತಾನೆ. ಅರಸು ತನ್ನ ಹೆಮ್ಮೆ ಮತ್ತು ಅಹಂಕಾರವನ್ನು ತೊರೆದು ಪ್ರಜೆಗಳ ನಡುವೆ ಹೋಗುತ್ತಾನೆ. ಪ್ರಜೆಗಳ ಸಮಸ್ಯೆಗಳನ್ನು ಹೃತ್ಪೂರ್ವಕವಾಗಿ ಕೇಳುತ್ತಾನೆ ಮತ್ತು ತಕ್ಷಣವೇ ಪರಿಹಾರ ಕ್ರಮಗಳನ್ನು ಕೈಗೊಳ್ಳುತ್ತಾನೆ. ಇದರಿಂದ ರಾಜ್ಯದಲ್ಲಿ ಶಾಂತಿ ಮತ್ತು ಸಂತೋಷದ ವಾತಾವರಣ ಮೂಡುತ್ತದೆ. ಅರಸನು ಪ್ರಜೆಗಳ ಪ್ರೀತಿಯನ್ನು ಗೆಲ್ಲುತ್ತಾನೆ. ಹಕ್ಕಿ ಸಂತೋಷದಿಂದ ಹಾಡುತ್ತದೆ. ಅರಸನೇ ಅರಸನೇ, ಈಗ ನೀನು ಶ್ರೇಷ್ಠನಾದೆ. ಪ್ರಜೆಗಳ ಹೃದಯ ಗೆದ್ದು ಬುದ್ಧಿಯ ಶಕ್ತಿಯನ್ನು ಕಂಡೆ. ನೀನು ನನ್ನ ಗುರು, ನನ್ನ ಬುದ್ಧಿಯ ದೀಪ. ನಿನ್ನ ಹಾಡು ನನ್ನ ಮನಸ್ಸನ್ನು ಬದಲಾಯಿಸಿತು. ನಿನ್ನನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಅರಸ ಮತ್ತು ಹಕ್ಕಿಯ ಸ್ನೇಹ ಮುಂದುವರಿಯುತ್ತದೆ. ರಾಜ್ಯದಲ್ಲಿ ಸಂತೋಷ ವಾತಾವರಣ ತುಂಬುತ್ತದೆ. ಬುದ್ಧಿ ಶಕ್ತಿ ಯಾವಾಗಲೂ ಸತ್ಯವನ್ನು ಕೇಳಿ ಸ್ವೀಕರಿಸಿ.